भाग्यवाजमाजवरुन्धये वरुन्धे जगदे धाविष्णुका ईश्वराय नमः। ओम ह्रीं क्लीं गणपतये स्वाहा महागणपतये नमः। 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 एकदन्ताय स्वाहा एकदन्ताय स्वाहा नमः। एकदन्ताय ओम एकदन्ताय नमो स्वाहा एकदन्ताय स्वाहा एकदन्ताय स्वाहा महागणपतये शनीश्वराय स्वाहा शनीश्वराय नमः। रावे स्वाहा रावे नमः। येतवे स्वाहा येतवे नमः। नवग्रहादिदा स्वाहा स्वाहा देवला स्वाहा नवक प्रधान कलश पूजा ಐದು ಬಗ್ಗೆಯಿಂದ ಪ್ರತಿಷ್ಠಾಪನೆಗೆ ಪ್ರತಿಷ್ಠ ಆ ಪುಣ್ಯ ದಿವಸದ ಮಹಾಗಣಪತಿಯ ಹೋಮ ಆರಾಧನೆ ಮಧ್ಯ ಪುಣ್ಯ ಪೂರ್ಣಾವಧಿ ಕಾಲ ಈ ಪೂರ್ಣಾವಧಿ ಕಾಲದಲ್ಲಿ ವಿಜ್ಞೇಶ್ವರ ಪ್ರಸನ್ನವಾಗಿ ಸಾನ್ನಿಧ್ಯದ ಸ್ಥಳವಾಗಡೆ ಕುರ್ನಿಂಚಿನ ಹಾವತಿ ಅಲ್ಲ ಪ್ರತಿ ಪಂಚಾಮೃತ ಮುಕ್ಕೋಟಿ ದೇವತಾಯಿತ ಆಯುರ್ಭಾಗ ನಮಸ್ಕಾರ ಸರ್ವ ಪರಮಾತ್ಮ ಮಧ್ಯಪಾದಭಾ ದೇವತಾ ಪೂರ್ಣಮದ ಪೂರ್ಣಮದಸ್ಸದೇ ದೇವತಾ
दीपं समर्पयामि देवरूपाय साराङ्ग्यं देवरूपाय स्वाहं ಪ್ರಥಮವಾಗಿ ಮಧ್ಯದಲ್ಲಿ ಪರಮಾತ್ಮ ಶ್ರೀ ಕೆಲಸ ಬ್ರಹ್ಮ ವಿಷ್ಣು ಮಹೇಶ್ವರ ಆದಿತ್ಯ ನವಗ್ರದೇವಿಯ ನಾಟ ಪ್ರತಿಷ್ಠಾಪನೆ ಮಾಡಿಕೊಂಡು ಯಜ್ಞ ಮುಖಾಂತರವಾದಿಕೊಂಡ ಆಯುರ್ಭಾಗ ಯಜ್ಞ ಮುಖಾಂತರವಾದಿಕೊಂಡ ಆಯುರ್ಭಾಗ ವಿಜೇಶ್ವರದಿಂದ ಪವಿತ್ರವಾಗಿ ಮುಖಾಂತರವಾದ ಭಾಗದಲ್ಲಿ ಸಮಿತಿದಲ್ಲಿ ಮಾತು ಸೇರಿಲ್ಲ ಬರೀ ಪಂಚಾಮೃತವಾದ ಕೊಂಡು 5 ಮಾಸಕ್ಕೆ ಈ ಆಯುರ್ಭಾಗದ ವಾಯು ಮುಖಾಂತರವಾದ ವಾಯುಗೊಂಡ ಗಾಲಿ ಆಯ್ದ ಆಯುರ್ಮಾರ್ಗನೆ ಆಕಾಶ ಮಾರ್ಗಗಳನ್ನು ಆಕಾಶ ಮಾರ್ಗ ಹೋದು ಆಯಾಯ ದೇವತೆಗೆ ಮತ ಸಂದಾಯಕರಿಗೆ ನಾಮನ ಕೆಲಸಕ್ಕೆ ವಿಶೇಷ ವಾಯುವಾಗ ಸಲಭಾಗಡಕ್ಕೆ ಸಲಭಾಗಡಿಯಿಂದ ಪ್ರತಿಷ್ಠಾಪನೆ ಅಧ್ಯಕ್ಷರ ಸರ್ವ ಸಮಿತಿಯನ್ನು ಮಾಡಿ ಸೇರಿ ಕುರ್ನಂಚಿನ ಕಿಂಚಿನ ಸೇವೆ ಆತ ಉಚಿತ ದೇವರ ಪಂಚಾಮೃತವಾದ ಸ್ವೀಕಾರ ಮಾಡಿದ ಆಯುರ್ಭಾಗ ಸಲಭಾಗದ ಪ್ರತಿಷ್ಠಾಪನೆ ಸಹ ವಾಸ್ತುವಾಗಿ ಪೂಜಾ ಸಂಸ್ಕರಣೆಯಿಂದ ವಾಸ್ತುಗೋಣ ಕಾರणे ನವ ಸ್ವಸ್ತಿಪತಿ ನವಕಾವಧಾನ ಕೆಲಸ ಮತ್ತೆ ಮಹಾಗಣಪತಿಯ ಹೋಮ ಸಲಭಾಗನ ಶುದ್ಧೋದಕವಂತದೆ ಪುಣ್ಯದ ಗಲಿಗಡೆ ಇದು ವಿಷಗಳಿಂದ ಅಮೃತವನ್ನು ತೋರ್ದು ಮನ್ಪುಣ್ಯ ಕಾರ್ಯಭಾಗಡೆ ಪೂರ್ಣವಾದ ಅನುಕೂಲಗೊಂಡು ಇಂತಹ ಪ್ರತಿಷ್ಠಾಪನ ಕಾಲಡೆ ವಾರೀತಿನ ವಿಘ್ನುಲವಾದ ಬರಲಿಗ ಗ್ರಾಮದ ಸೋಮನಾಥೇಶ್ವರನ್ನು ಮಟ್ಟುಕೊಂಡು ಸಲಭಾಗದ ಉಮಾಮಹೇಶ್ವರನ್ನು ಮಟ್ಟುಕೊಂಡು ಅಂಚಿನ ಈ ಸಲಭಾಗದ ಸಾಹಿತ್ಯದ ಪೂರ್ಣವಾದ ಹೆಚ್ಚನ್ನು ಪಟ್ಟುಕೊಂಡು ಈ ಸಲಭಾಗದ ಬರಲಿಯ ಮಣ್ಣು ದೋಷ ಆಯ ದೋಷ ಜನಕನ ನಾನಾ ರೀತಿಯ ಮಾಟ ಮಾತ ನಿವಾರಣೆ ಮಾಡಿಕೊಂಡು ಇಂಥ ಮಹಾಗಣಿತ ಹೋಮದ ಬೆಂಚಿ ಸಲಭಾಗದ ಸರ್ಪಕಾವಲಾದಿ ಸಲಭಾಗ ದಕ್ಷಿಣಾದಿ ಕಾಪಾಡುವುದು ಪ್ರತಿಷ್ಠಾ ಮೂಟಗೆ ವಾರೀತಿನ ವಿದ್ಯುತ್ ಬರಲಿಲ್ಲ ಸರ್ವ ರೀತಿಯ ಸರ್ವ ದೇವತೆಗಳ ಸರ್ವ ದೇವತ ಸುರಕ್ಷಾದಿ ಕಾಪಾಡುವುದು ಆ ಪ್ರತಿಷ್ಠಾ ಮೂಟಗೆ ಹೊರಗಚ್ಚೆ ಪೂರ್ಣವಾದ ಪ್ರತಿಷ್ಠಾಪನೆ ಆದಿ ಸರ್ವ ಭಕ್ತರನ್ನು ರಕ್ಷಣಾದಿ ಕಾಪಾಡುವುದು ಇಳಿದ ದಿವಸ ಹೋಮದ ಮದ್ಯಪಾನ ಒಂದು ಆಹುತಿ ವಾರೀತಿ ಭಸ್ಮಾದಿಗೊಂಡ ಇದೇ ಮುಟ್ಟ ಬೈದಿನ ಕೃಷ್ಣಕಾರವನ್ನು ಭಸ್ಮವನ್ನು ಕೊಟ್ಟು ಮುಂದಿನ ಭವಿಷ್ಯದ ಪ್ರಗತಿ ಸಾನ್ನಿಧ್ಯದಲ್ಲಿ ತಿಳಿಬೇಕ ಪರಿಪೂರ್ಣವಾದ ಗಟ್ಟಿಗಳಿರುವುದು ಸರ್ವ ಭಕ್ತರೇನು ಅವತ್ತನೇ ಸರ್ವ ಪ್ರಾಣಿಗಳನ್ನು ಪಶು ಪಕ್ಷಿ ಭಕ್ತ ಕರ್ತವ್ಯನು ಪ್ರತಿಯೊಂದು ರಕ್ಷಣಾದಿ ಕಾಪಾಡುವುದು ಈ ಸಲಭಾಗ 14 ಪರಿಪೂರ್ಣವಾದ ಸರ್ವ ಸಾನ್ನಿಧ್ಯವನ್ನು ಏಕಸಲವಾದ ಯೋಗವಾಗಲಿ ಪರಮಾತ್ಮ ಶಿವದೇವರ ಸರ್ವ ಭಕ್ತಿ ರಕ್ಷಣಾದಿ ಕಾಪಾಡುತ್ತದೆ ತಪತೋ ಮಾ ಸತ್ವಮಯ ತಪತೋ ಮಾ ಜ್ಯೋತಿರ್ಗಮಯ ಮೃತ್ಯುಮ ಅಮೃತಂಗಮಯಂ ಶಾಂತಿಪೂರ್ಣಮದಾ ಪೂರ್ಣಮದಿತೆ ಪೂರ್ಣಮೇಧಾ ಪೂರ್ಣಮೇಧಸ್ಥಿತೆ ಪೂರ್ಣಮಾದಾಯ ಶಾಂತ್ಯಪಗಣ್ಯವಾಚ ಪ್ರಾಣಕ್ಷೋತ್ರ ಬ್ರಹ್ಮಣಃ ಮಹಾಬ್ರಹ್ಮಣ ಪೂಜಾಯುಕ್ತಮಾಕಾಯ ಕೋಟಿ ಸಮಪ್ರಭ ದುರ್ವಿಘ್ನಂ ದುರ್ವೇ ದೇವೋ ಸರ್ವಕಾರ್ಯೇಷು ಸರ್ವಮಂಗಲಮಾಂಗಲ್ಯೇ ಶಿವೇ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ ಮಂತ್ರಹೀನಂ ಭಕ್ತಿಹೀನಂ ಕ್ರಿಯಾಹೀನಮೇಶ್ವರ ಯತ್ಕಿಂಚಿನೋ ವಾ ದೇವಾ ಪರಿಪೂರ್ಣತಾತ್ಮನಾಮೃತಕರ್ಮ ರಕ್ಷಾಮೇಶ್ವರ ಗುರುಗಣಪತಿ ದಯಿತಾ ಸಮಸ್ತ ದೇವಾನ್ ಪ್ರೀತ್ಯಾರ್ಥಾದಿ ಪೂಜಾ ಪ್ರಸ್ತ ಸಮರ್ಪಣ ಪ್ರಾರ್ಥನಂ ಸಮರ್ಪಯಾಮಿ ಸ್ವಾಕ್ಷಿಣಂ ಸಮರ್ಪಯಾಮಿ ದೇವತಾ ಯಜ್ಞೇಶ್ವರ ಸತ್ಯಮಧ್ಯೇನ ಕಲ್ಪೇನ ಸರ್ವದೇವತಾ ಪ್ರೀತ್ಯಾರ್ಥಾದಿ ಸಮರ್ಪಯಾಮಿ ಗಾಳಿ ಗಾಳಿಂಚ ಪಾಪಂಚ ಪ್ರತಿನಮಸ್ಕಾರಿಂಚ ಪ್ರಪಂಚ ಪರಮೇಶ್ವರ ದೇವತಾ ಸರ್ವದೇವತಾ ಪ್ರೀತ್ಯಾರ್ಥಾದಿ ದರ್ಶನಂ ಸಮರ್ಪಯಾಮಿ ಯಾ ದೇವತಾ
ज्ञानाय स्वाहा ज्ञानाय स्वाहा नवग्राम पूजा ते काढून गोंधून करते बसायचं
ಡೇಟಾ ಬರ್ತದೆ ಸಾನ್ನಿಧ್ಯ ಪುಣ್ಯತಿನ ಸಂದರ್ಭಗಳು ಈ ಕಮಿಟಿದ ಸಮಸ್ಯೆ 2 6 ಮುಂದಲ ಹೊತ್ತಿಗೆ ಮಾತೆಗಳನ್ನು ಸೇರ್ಪಡೆ ಮಾಡೋದು ಪ್ರಶ್ನೆ ಮಾತಿದ್ದಿದ್ದು ಪ್ರಶ್ನೆ ಏನಾಗಬಹುದು ದೈವ ಮಾತ ಅಂತ ಅಗೋಚಾರ ಚರ ಉಂಟು ಅದನ್ನು ಪೀಠಾಹಾರಗಳು ಮಾತ್ರ ದೋಷ ಉಂಟು ಅಲ್ಲಿ ಕಾರಣ ಕಲ್ಲದ ಮಾತ ಭಿನ್ನೊಂದು ఆయన మాతో చెప్తుంది సరిమొత్తంతో కూడా ಬರ್ತಕ್ಕಂಥ ವಿಚಾರ ಮುಖಂಡ ಬಂದಾಗ ఆయన ಮಾತಾಕಲು ಆ ಒಂದು ದೈವದ ಪ್ರಾರರಿರಲ್ಲ ಗ್ರಾಮದೇವರ ನಪ್ಪನಿರಲ್ಲ ಅವೇನು ಆ ಒಂದು ಅಪ್ಪಲು చేస్తారు అసలు ಒಂದೊಂದು ಒಂದು ಎತ್ತು ಜೈದಿನ ಮತ್ತೆ ಒಂದು ಗಾಂಧಿಪುರ ಆತಿನ ಕೆಲಸವನ್ನು ನೀವು ಬರ್ಬೋದು ಅಪಗನಗ ದೈವದ ಸಂಕಲ್ಪನ ನಮ್ಮ ಮನದ ಸಾಧ್ಯತೆ ನಿಜಾದಪುನಗ ನೆಕ್ ಬ್ರಾಹ್ಮಣ ಮುಖಾಂತರ ಒಂದು ಕೊಡ್ತಾರೆ ಮಕ್ಕಳು ಮಂತ್ರ ಚಿತ್ರ ಆಧಾರ ತೆರೆದು ಬಂದರೆ ತೆರೆದು ನಮ್ಮ ರವೀಂದ್ರ ಗೊತ್ತು ಅಂತ ಅವ್ರು ನುಡಿತ ಪ್ರಕಾರದ ಬಂದರೆ ಇಂಚಿನ ಇದು ನೋಡಾಕ ವ್ಯಕ್ತಿ ಬಗ್ಗೆ ಮಾತ್ರ ಇದು ನಿರ್ಮಲ ಮಾಡ್ಬೋದು ಬಂದರೆ ಇರ್ನ ಕೈ ನೀಡ್ತಿರಬಹುದು ಏನಕ್ಕೆ ಅವ್ರು ಇರ್ನ ಮುಖಾಂತರ ಆ ಒಂದು ಪ್ರಶ್ನೆ ತೆಗೆದು ಬರ್ತದೆ ಅವಾಗ ಆ ದೈವ ಗೈಟ್ ಅಪ್ಪನ ಎತ್ತನನ್ನು ಆ ಮುಖಾಂತರ ಮಲ್ಪಾಲೆಯನ್ನು ಬಂದು ಎಂಕಲು ಬನ್ನಿ ಒಂದು ಪಾತ್ರ ಅಜ್ಜನ ಒಂದು ಭಾಷೆ ಅಂತ ಅವಾಗ ನೀವು ಮಂತ್ರ ಚಿತ್ರ ಇರೋ ಪೂಜೆಗಳು ಶಾಸ್ತ್ರ ಬಗ್ಗೆ ತಪ್ಪುತ್ತುಂಡಲ್ಲ ಆ ಗ್ರಾಮದ ಸೋಮನಾಥ ದೇವಿರಲ್ಲ ಅಂಚೆನಿ ಮಹಿಷಾಮರ್ದಿಲ್ಲ ಅಂಚೆನಿ ವಿಷ್ಣುಮೂರ್ತಿ ದೇವಿರಲ್ಲ ಗ್ರಾಮದ ತುಂಚಿತ್ತಿನ ಪರಿವಾರ ಶಕ್ತಿಲ್ಲ ಅಂಚೆಗೆ ಆ ಪರಮಾತ್ಮ ನಿಚಿತ್ತಿನ ಸ್ವಾಮಿ ಕರಗಜ್ಜರ ಈ ಕಮಿಟಿ ಸಮಸ್ಯೆಗಿಲ್ಲ ನನಗೆ ಈ ಸಣ್ಣಿಗಿದ್ದೇಗೂ ನಮ್ಮೊಂದುವರೆಗೂ ಚಿತ್ತಿನ ಭಕ್ತಿರೇಗಿಲ್ಲ ಅದಲ್ಲ ಮಾತ ಕಷ್ಟಗಳ ಮತ್ತು ಪರಿಹಾರ ಮತ್ತು ಎನ್ನಿನ ಕೆಲಸವನ್ನು ಮಾತ ರೀತಿಗಳ ಮಲ್ಪಾಡಿ ನೀರು ಮಲ್ತನ ಚಿತ್ತಿನ ಆ ಪೂಜೆ ಪುರಸ್ಕಾರಗಳು ಆ ಪರಿಪೂರ್ಣತೆ ಅಜ್ಜಿ ಉಲ್ಲೇಖಿಂದ ಹೊಸದಾದ ಕಟ್ಟೆ ನಿರ್ಮಾಣ ಮಾಡಿಕೊಂಡು ವಿಚಾರ ನಮಗೆ ಅಜ್ಜಿ ತಿರುಪಾದಪುರಿ ಪ್ರಶ್ನ ಮುಖಾಂತರವಾದ ನಮ್ಮ ಮಂದಿರ ಆ ಪ್ರಶ್ನೆ ಮುಖಾಂತರವಾದ ಇಲ್ಲೇನೆ ಆಯನೇ ಬಂದಾಗ ತಪ್ಪು ಮಂದಿರದ ಕಡೆಯ ದಯಬಂಡ ಭಕ್ತಿನ ಮಂದಿರ ಸೇವೆ ಗೊತ್ತಿದ್ದ ಭಕ್ತಿ ಮಂದಿರ ಸೇವೆ ಪರಿಪೂರ್ಣವಾದ ಸ್ವೀಕಾರ ಮತ್ತು ಇಡಿಮುಟ ಬೈದಿನ ಶಕ್ತಿ ಭಕ್ತಿದ ಶಕ್ತಿ ದಿನದ ಅವಾಗ ನನ್ನ ಒಂದು ಆ ಒಂದು ಹೊರಗಜ್ಜನೆ ಬರ್ತದೆ ನಮ್ಮ ಬಂದು ಚೆಂಚಿನ ಅವರು ಮುಖಾಂತರವಾದ ನಮ್ಮ ಈಗ ಜೈದ ಆ ಜೈದ ಪ್ರಕಾರವಾದಂಥ ವಾಸ್ತು ಪ್ರಕಾರವಾದ ನಿರ್ಮಾಣ ಆ ಕಟ್ಟೆಗೆ ಕಟ್ಟಡಾವಣೆಯಿಂದ ಕೆಲಸಗಾರಬೇಡಿ ನಮ್ಮ ಪಾಡ್ನಂಜಿನ ಪಿಕ್ಕಸರಿ ನಾನಾ ರೀತಿಯ ಕ್ರಿಮಿಲು ಮಾತ ನಾಶಾಪಾಶ ಅವತ್ತಂದೇ ಮರಕುಲು ಇದ್ದರೆ ಕ್ರಿಮಿಲು ಮಾತ ನಾಶಾಪ ಅಂಚ ಕಣ್ಣಿನ ಮಾತ ನಾನಾ ರೀತಿಯ ಜೀವಿ ಜಂತುಗಳ ಮಾತ ನಾಶಾಪ ಆಯಿತು ವಾಸ್ತು ದೋಷ ಅಂತ ಈ ಸಲಭಾಗಗಳು ಐ ಕೋಡೆ ದಿವಸ ವಾಸ್ತು ಪೂಜೆ ಮಂತೊಂದು ಆ ವಾಸ್ತು ಮಾತ ವಾಸ್ತು ದೋಷಕ್ಕೆ ಮಾತ ಅಷ್ಟು ಮಾತ ಇನಿ ಕಾಲ ಪ್ರಾತಃ ಕಾಲಡಿ ಮಹಾಗಣಪತಿನ ಹೋಮ ಪೂಜಾ ಹವನನೆ ಮಾತುಮಂತೊಂದು ಸಲಭಾಗಲು ಸುದ್ದೋದಕ ಮಂತೊಂದು ನವಕ ಪ್ರಧಾನ ಕಲಸಾಭಿಷೇಕ ಕಲಸನ ಪ್ರತಿಷ್ಠಾಪನೆ ಮಂತೊಂದು 5 ಬಗೆ ಶುದ್ಧ ಮುದ್ರಿಗಡೆ ಆ ಕಲಸದ ಗಂಗಾದೇವಿನ ಆವಾಹನೆ ಮತ್ತು ಆ ಕಲಸ ಮುಖೇಂದ್ರವಾದ ಭಾಗದ ಗಂಗಾಜಲ
ಶ್ರದ್ಧಾದಿಗಳು ಈ ಸನ್ನಿಧ್ಯದಲ್ಲಿ ಪದ್ನಾಜಿಕಲ ಜಿಲ್ಲೆ ಸರ್ವ ಭಕ್ತರನ್ನ ಕಷ್ಟ ನಿವಾರಣೆ ಇಂಥ ದಿವಸ ಗುರುಭಕ್ತ ವಿದ್ಯಾಡಲ ಮಾನವಿ ಉಪ್ಪು ಖಾರ ತಿರುಪನ ಜೀವ ನಾನಾ ರೀತಿಯ ಒಂದತ್ತು ತಪ್ಪು ಬರ್ತ ಸಹಜ ತಪ್ಪುನ ಮಾತ ಮನ್ನಣೆ ಮಂತ್ರಿ ಪೂರ್ಣವಾದ ಭಕ್ತಿನ ಸ್ವೀಕಾರ ಮಂತ್ರಿ ಭಕ್ತಿ ಕೊರಂಚಿನ ಸೋಚಾರ ಪೂಜೆ ಕೃಷ್ಣಾವಣೆ ಜಲಾದಿವಾಸ ಅಂಚನೆ ಇರುವಾಗ ಪ್ರತಿ ಒಂದು ಅಭಿಷೇಕ ನಿತ್ಯ ಅಭಿಷೇಕ ಪಂಚಾಮೃತ ಅಭಿಷೇಕ ಜಮಾತ ಅಭಿಷೇಕ ಮಂತ್ರಿ ಅಂಜನೆ ರುದ್ರಮೂರ್ತಿ ಮಾಡಿ ಕಲಸಾಮುಖಿಯ ಪರಿಪೂರ್ಣವಾದ ಪಂಚಾಮೃತವಾದ ಸ್ವೀಕಾರ ಮಂತ್ರಿ ಗದ್ದಿಗೆ ಹಿಡಿದು ಹೊರಗಚ್ಚಿ ಪ್ರತಿಯೊಂದು ಜೀವ ಜಂತುಗಳೇ ಅವತ್ತನೇ ಬೆತ್ತ ಕೈಕಂದಿಲಿಂದ ಪಕ್ಷಿಲೇನು ಅಂಚಿನ ಮಾನವ ಕುಲನು ಮಾತ ತಪ್ಪು ಮಂತ್ರನ ನಾನೆಲ್ಲ ಮಂತಂದೆ ತನ್ನ ಭಕ್ತಿಯ ಸೇವೆನೆ ಸ್ವೀಕಾರ ಮಂತ್ರಿ ಭಕ್ತರನ್ನು ಸಂವರಿತ ರಕ್ಷಣೆ ಮತ್ತು ಕಾಪಾಡಿಕೊಂಡು ಈ ಸಾನ್ನಿಧ್ಯ ಪರಿಪೂರ್ಣವಾದ ಹೆದರಿಕೆ ಬೆಳಗಿನ ಯೋಗಾಭಾಗದ ಈ ಸಾನ್ನಿಧ್ಯಗಳು ಸರ್ವ ಜನಕ್ಕೆ ನಾವು ಪೂಜಾ ಆರಾಧನೆ ಈ ಸಾನ್ನಿಧ್ಯದ ಸ್ವೀಕಾರ ಮಂತ್ರಿ ಪ್ರತಿಯೊಂದು ಬ್ರಾಹ್ಮಣ ಅಂಚನೆ ಪ್ರತಿಯೊಂದು ಜನಗೆಲ್ಲ ಶಿರಕ್ಷಾದಿ ಕಾಪಾಡಿಕೊಂಡು ನಮ್ಮ ಅಂತಿಮ ಪೂಜಾ ಸ್ವೀಕಾರ ಮಂತ್ರಿ ಗರ್ಗಜ್ಜನ ಮನ್ಮನ್ಯ ಪ್ರಾತಃ ದೇವಾದಿತಃ ಪ್ರಾರ್ಥನಾದಿಗಳ ಜಯ ಪ್ರಾತಃ ಜೀನ ಪುಷ್ಪ ಪೂಜಾ ಪುಷ್ಪಂ ಸಮರ್ಪಯಾಮಿತಃ ಗರ್ಗಜ್ಜ ದೇವರ ಪೂಜಾದಾದಿ ಪ್ರಾತಃ ಅಕ್ಷತಾಂ ಸಮರ್ಪಯಾಮಿ ಬಿಂಬ ಸನ್ನಿಧಿ ಅಕ್ಷತಾಂ ಸಮರ್ಪಯಾಮಿ ಧ್ಯಾನೇ ಸರ್ವದೇವಂ ದೇವತಃ